ಖರ್ಚು ಕಡಿಮೆ ಟೈಮ್ ಕೂಡ ಕಡಿಮೆ ಅಂತ ಜನರು ಉಳುಮೆಗೆ ಟ್ರ್ಯಾಕ್ಟರ್ ಗಳ ಮೊರೆ ಹೋಗ್ತಾರೆ ಆದರೆ ಟ್ರ್ಯಾಕ್ಟರ್ ಗಳು ಎತ್ತುಗಳಿಗೆ ಸರಿಸಾಟಿ ಅಲ್ಲ ಅನ್ನೋದನ್ನ ಈ ಎತ್ತುಗಳು ತೋರಿಸಿಕೊಟ್ಟಿವೆ ಹಾಗಿದ್ರೆ ಆ ಎತ್ತುಗಳ ಸಾಧನೆ ಏನು ಇವುಗಳು ಎಲ್ಲಿವೆ ಅನ್ನೋದರ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ ಬಸವನಾಡಿನಲ್ಲಿ ಜೋಡಿ ಬಸವಣ್ಣನ ಸಾಧನೆ 12 ಗಂಟೆಗಳಲ್ಲಿ 30 ಎಕರೆ ಭೂಮಿ ಉಳುಮೆ ಹಣೆಗೆ ಹಗವಿಲ್ಲ ಕೊರಳಿಗೆ ಜತ್ತಿಗೆ ಇಲ್ಲ ಆದರೂ ಟ್ರ್ಯಾಕ್ಟರ್ಗೆ ಸೆಡ್ಡು ಹೊಡೆದು ಉಳುಮೆ ಮಾಡಿದ ಎತ್ತುಗಳು ಹೌದು ಬಸವನಾಡಿನಲ್ಲಿ ಇಂತಹದೊಂದು ಸಾಧನೆ ಮಾಡಿದ್ದು ಇದೇ ಬಸವಣ್ಣಗಳು ಸಾಮಾನ್ಯವಾಗಿ ಒಂದು ದಿನಕ್ಕೆ 8-10 ಎಕರೆಯಷ್ಟು ಭೂಮಿಯನ್ನ ಎತ್ತುಗಳು ಉಳುಮೆ ಮಾಡುತ್ತವೆ ಆದರೆ ಈ ಜೋಡಿ ಎತ್ತುಗಳು ಬೆಳಿಗ್ಗೆ 6ರಿಂದ ಸಂಜೆ 6ರವರೆಗೆ ಅಂದ್ರೆ ಕೇವಲ 12 ಗಂಟೆಗಳಲ್ಲಿ ಬರೋಬ್ಬರಿ 30 ಎಕರೆ ಭೂಮಿಯನ್ನ ಮಡಿಕೆ ದಿಂಡು ಬಳಸಿ ಉಳುಮೆ ಮಾಡಿ ಭೂಮಿಯನ್ನ ಹದಗೊಳಿಸಿವೆ ಅದಹಾಗೆ ಈ ಕಾರ್ಯ ನಡೆದಿದ್ದು ಬಬಲೇಶ್ವರ ತಾಲೂಕಿನ ಹೊನಗನಹಳ್ಳಿ ಬಳಿ ಜಮೀನಿನಲ್ಲಿ ಭರ್ಜರಿ ಉಳುಮೆ ಮಾಡಿರುವ ಈ ಎತ್ತುಗಳು ಉಪ್ಪಲ ದಿನ್ನಿಯ ಮಲ್ಲಿಕಾರ್ಜುನ್ ಮೇಡೆಗಾರ ಎಂಬುವರಿಗೆ ಸೇರಿವೆ ಈ ಎತ್ತುಗಳು ಒಂದು ಟ್ರ್ಯಾಕ್ಟರ್ಗೆ ಸಮನಾಗಿ ಉಳುಮೆ ಮಾಡಿದ್ದು ಎಲ್ಲರ ಹುಬ್ಬೇರುವಂತೆ ಮಾಡಿವೆ ಎಲ್ಲರೂ ಸಾಮಾನ್ಯವಾಗಿ ಒಂದಿಂಡ ಹಾಕಿಗೆ ಎಲ್ಲರೂ ಹೊಡಿತಾರೆ ಅದಕ್ಕೆ ಈಗ ನಾವು 2 ದಿನ ಕಟ್ಟೆವ್ರಿ 2 ದಿನ ಕಟ್ಟಿ ಎಲ್ಲರೂ ಒಂದು ದಿನಕ್ಕೆ ಒಂದು ಜೋಡಿ ಎತ್ತಿಲೆ 8 ಅಥವಾ 10 ಎಕರೆ ಹೊಡಿತಾರೆ ನಾವು ಈಗ ಮಿನಿಮಮ್ ಟಾರ್ಗೆಟ್ ಅಂದ್ರೆ ಒಂದು 30 ಎಕರೆ ಹೊಡಿಬೇಕಂತ ಮಾಡೇವ್ರಿ ಇದೊಂದು ಗಿನ್ನಿಸ್ ದಾಖಲೆ ತಂದ್ಕೊಂಡ್ರಿ ನಾ ಅಂದ್ರೆ ಈಗ ಹೋದ ವರ್ಷ ನಾವು 27 ಎಕರೆ ಎಡಿ ಹೊಡೆದೇವ್ರಿ 4 ದಿನ ಕಟ್ಟೆ ಗೊಂಜಾದಾಗ್ರಿ ಈ ಸಲ ನಾವು ಹಂಗೆ ಒಂದು ಗಿನ್ನಿಸ್ ದಾಖಲೆ ಮಾಡ್ಬೇಕಂತೇಳಿ ನಮ್ಮ ನೇಗಿಲು ಗೆಳೆಯರ ಬಳಗದ ಒಂದು ಆಸೆ ಐತ್ರಿ ಆ ಆಸೆ ಆದ ಬಸವಣ್ಣನ ಕೃಪೆಯಿಂದ ಈಡೇರ್ಬೇಕಂತ ನಾ ಕೇಳ್ಕೊತೀನಿ ಅವ್ರು ಮಲ್ಲಿಕಾರ್ಜುನ್ ಮೇಡೆಗಾರ ಅವರ ಎತ್ತುಗಳ ಈ ಸಾಧನೆ ನೋಡಲು ಸುತ್ತಮುತ್ತಲಿನ ಹಳ್ಳಿಗಳಿಂದ ರೈತರು ಜನರು ಬರ್ತಾ ಇದ್ದಾರೆ ಇಂತಹ ಎತ್ತುಗಳಿದ್ರೆ ರೈತ ಕಷ್ಟಪಡಲೇಬೇಕಿಲ್ಲ ಅಂತ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ ಈ ತರ ಯಾರು ಮಾಡಂಗಿಲ್ರಿ ಹಿಂಗ ಕಡಿಮೆ ನಮ್ಮ ಹೊಲ ಆಯ್ತು ನಾವಾಯ್ತು ಅನ್ನೋದು ಜಾಸ್ತಿ ಏನು ಹಂಗೇನಿಲ್ಲ ಈಗ ನೇಗಿಲು ಹೋಗಿ ಬಳಗದವ್ರು ನೋಡಿದ್ರೆ ಅವ್ರು ಇಂಥದ್ದು ಮಾಡ್ಬೇಕು ಅನ್ನೋದು ಬಾಳ್ರಿ ಭಾಳ ಕರೆ ಆದ್ರೆ ಮಾಡ್ಬೇಕು ಅನ್ನೋಂತ ಎತ್ತನೂ ಇಲ್ಲ ಆ ಥರ ಮಾಡೋರು ಇಲ್ಲ ಬಾಯಿಲೆ ಮಾಡ್ಬೇಕನ್ನೋರು ಜಾಸ್ತಿ ಕರೆ ಮಾಡೋರು ಯಾರು ಇಲ್ಲ ಹಂಗಾಗಿ ಇಲ್ಲಿ ಈ ಗೆಳೆಯರ ಬಳಗ ಈ ನೇಗಿಲು ಹೋಗಿ ಗೆಳೆಯರ ಬಳಗದವರು ಮಾಡ್ಲತ್ತಾರ ಇವರು ದೇವ್ರ ಒಪ್ಪಿಲ್ದಿನ ಇವ್ರಿ ಕಳೆದ ವರ್ಷ 27 ಎಕರೆ ಬೆಳೆ ಮಧ್ಯದಲ್ಲಿ ಕಳೆ ತೆಗೆಯುವ ಮೂಲಕ ಈ ಜೋಡಿ ಎತ್ತುಗಳು ಸಾಧನೆ ಮಾಡಿದ್ದವು ಈ ಬಾರಿ 30 ಎಕರೆ ಉಳುಮೆ ಮಾಡುವ ಮೂಲಕ ಮತ್ತೊಂದು ಸಾಧನೆ ಮಾಡಿವೆ ಈ ಮೂಲಕ ಎತ್ತುಗಳ ರೈತನ ಮಿತ್ರ ಅನ್ನದಾತರ ಪಾಲಿನ ಕಾಮಧೇನು ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ ಶಶಿಕಾಂತ್ ದಿಗ್ವಿಜಯ ನ್ಯೂಸ್ ವಿಜಯಪುರ